ನಮಸ್ಕಾರ, ಸುದ್ದಿ ಸಮಯಕ್ಕೆ ಸ್ವಾಗತ. ಇದು ಲೋಕಲ್ ಎಕ್ಸ್ಪ್ರೆಸ್, ನಾನು ಸುಷ್ಮಿತಾ. ಮುಖ್ಯಾಂಶಗಳು. ಬೆಳಕಿನ ಹಬ್ಬ ದೀಪಾವಳಿ ಅಂಗವಾಗಿ ಸಚಿವ ಪ್ರಭು ಚವ್ಹಾಣ್, ಎಂಎಲ್ಸಿ ರಘುನಾಥರಾವ್ ಮಲ್ಕಾಪುರೆ, ಶಾಸಕ ರಾಜಶೇಖರ್ ಪಾಟೀಲ್ ಹಾಗೂ ಬಂಡೆಪ್ಪ ಕಾಶಂಪುರೆ ಸೇರಿದಂತೆ ಹಲವು ಗಣ್ಯರಿಂದ ಶುಭ ಹಾರೈಕೆ. ವಿಶ್ವ ಆಹಾರ ದಿನಾಚರಣೆ ಪ್ರಯುಕ್ತವಾಗಿ ಕ್ಯಾಂಬ್ರಿಡ್ಜ್ ಆಂಗ್ಲ ಮಾಧ್ಯಮದ ಇಸ್ಲಾಮಿಕ್ ಮಾಡೆಲ್ ಶಾಲೆ ವತಿಯಿಂದ 29 ರಾಜ್ಯದ ವಿವಿಧ ಶೈಲಿ ಆಹಾರ ವಸ್ತು ಪ್ರದರ್ಶನ. ನಗರದ ವಾರ್ಡ್ ಸಂಖ್ಯೆ 28-30ರಲ್ಲಿ 2.5 ಲಕ್ಷದ 2 ಸಿಸಿ ರಸ್ತೆ ಹಾಗೂ ಒಳಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ಎಂಎಲ್ಸಿ ರಘುನಾಥರಾವ್ ಮಲ್ಕಾಪುರಿ ಅವರಿಂದ ಚಾಲನೆ. ಪಶುವೈದ್ಯಕೀಯ ವಿಶ್ವವಿದ್ಯಾಲಯದಲ್ಲಿನ ಅಕ್ರಮ ತನಿಖೆ ಒತ್ತಾಯ ಹೋರಾಟಕ್ಕೆ ಪೊಲೀಸರಿಂದ ತಡೆ ಒಡ್ಡಿದ್ದಕ್ಕೆ ಕರ್ನಾಟಕ ಪ್ರಜಾಶಕ್ತಿ ಹಾಗೂ ವೀರಕನ್ನಡಿಗರ ಸೇನೆ ವತಿಯಿಂದ ಆಕ್ರೋಶ. ಎಬಿವಿಪಿ ಬೀದರ್ ಶಾಖೆ ವತಿಯಿಂದ ನಗರದ ಸ್ವಾಮಿ ನರೇಂದ್ರನಾಥ್ ಪದವಿ ಪೂರ್ವ ಕಾಲೇಜಿನಲ್ಲಿ ಪೂರ್ವ ಉತ್ತರ ಜ್ಞಾನೋ ಭಾರತ ಜ್ಞಾನೋ ವಿಶೇಷ ಕಾರ್ಯಕ್ರಮ. ವಾರ್ತೆಯ ವಿವರಗಳು. ಕತ್ತಲೆ ಕಳೆದು ಬೆಳಕು ನೀಡುವ ಹಬ್ಬ ದೀಪಾವಳಿ ಹಬ್ಬವಾಗಿದ್ದು, ಈ ನಿಮಿತ್ತವಾಗಿ ಪಶು ಸಂಗೋಪನೆಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಭು ಚವ್ಹಾಣ್, ವಿಧಾನ ಪರಿಷತ್ನ ಸದಸ್ಯರಾದ ರಘುನಾಥರಾವ್ ಮಲ್ಕಾಪುರೆ, ಮಾಜಿ ಸಚಿವರು ಮತ್ತು ಶಾಸಕರಾದ ರಾಜಶೇಖರ್ ಪಾಟೀಲ್, ಶಾಸಕರಾದ ಬಂಡೆಪ್ಪ ಕಾಶಂಪುರೆ ಸೇರಿದಂತೆ ಇನ್ನಿತರೆ ಗಣ್ಯರು ಮಾತನಾಡಿ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸಿದ್ದಾರೆ. 2019 ಸಾಲಿನ ದೀಪಾವಳಿಯು ಎಲ್ಲರ ಬಾಳಲ್ಲಿ ಬೆಳಕು, ಖುಷಿ, ಸಮೃದ್ಧಿ, ಶಾಂತಿಯನ್ನು ತರಲಿ ಎಂದು ಹಾರೈಸಿದರು. ಬೀದರ್ ಕೆ ಮಹಾಜನತಾ ಕೋ ಸಭಿ ಮೇರೆ ಭಾಯಿಯೋ ಕೋ ಸಭಿ ದೀಪಾವಳಿ ಕೆ ಬಹುತ್ ಬಹುತ್ ಬಧಾಯಿ, ದೀಪಾವಳಿ ಕೆ ಬಹುತ್ ಬಹುತ್ ಶುಭಕಾಮನಾಯೆ. ದೀಪಾವಳಿ ಸಬ್ಕೆ ಘರ್ ಮೇ ದೀಪ ಲಗಾಯೆ, ಲಕ್ಷ್ಮಿ ಆಯೆ, ಸಭಿ ಕಾ ಅಚ್ಚಾ ಹೋ ಔರ್ ಬಹುತ್ ಬಹುತ್ ಬಧಾಯಿ. ವಿಶ್ ಯು ಹ್ಯಾಪಿ ದಿವಾಲಿ. ಬೀದರ್ ಜಿಲ್ಲೆಯ ಮತ್ತು ನಾಡಿನ ಸಮಸ್ತ ಬಂಧುಗಳಿಗೆ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ನಮಸ್ಕಾರಗಳು. ಬದುಕಿಗೆ ದಾರಿ ದೀಪ, ಅಭಿವೃದ್ಧಿಗೆ ಆಶಾದೀಪ, ಸಾಧನೆಗೆ ಸ್ಫೂರ್ತಿ ದೀಪ, ನಗು ನಲುವಿಗೆ ನಂದ ದೀಪವಾಗಲಿ. ಈ ಬೆಳಕಿನ ಹಬ್ಬವು ನಿಮ್ಮೆಲ್ಲರ ಬಾಳಿನಲ್ಲಿ ಸುಖ, ಶಾಂತಿ, ಸಂತೋಷ ತರಲಿ. ನಿಮ್ಮೆಲ್ಲರ ಬಾಳು ಬೆಳಕಾಗಲಿ. ನಿಮಗೂ ಹಾಗೂ ನಿಮ್ಮ ಕುಟುಂಬದವರಿಗೂ ದೀಪಾವಳಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಬರುತ್ತೇನೆ. ಈ ಏನು ಬೆಳಕಿನ ಹಬ್ಬ ಇದೆ, ಸಮಸ್ತ ಜನತೆ ಮನೆಯಲ್ಲಿ ಆ ದೇವರು ಬೆಳಕು ತಂದು ಆ ಲಕ್ಷ್ಮಿ ಮಾತಾ ಎಲ್ಲರ ಹತ್ರ ಲಕ್ಷ್ಮಿ ಕೊಟ್ಟು ಸಮಸ್ತ ಜನತೆಗೆ ಶಾಂತಿ, ಸಮೃದ್ಧಿ, ಅಭಿವೃದ್ಧಿ ಎಲ್ಲ ಹಾರೈಸಲಿ ಅಂತೇಳಿ ಆ ದೇವ್ರ ಹತ್ರ ನಾನು ಪ್ರಾರ್ಥನೆ ಮಾಡಿ, ಮತ್ತು ವಿಶೇಷವಾಗಿ ಸಂತ್ರಸ್ತರೇನಿದ್ದಾರೆ ಅವರಿಗೂ ಒಳ್ಳೆಯದಾಗಲಿ, ಎಲ್ಲ ರೀತಿಯಿಂದ ಸಹಾಯ ಸಿಗಲಿ ಎಂಬ ನಿಟ್ಟಿನಲ್ಲಿ ನಾನು ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ಮತ್ತೊಂದು ಸಲ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಕೋರುತ್ತೇನೆ. ಸಮಸ್ತ ನಾಡಿನ ಜನತೆಗೂ ಹಾಗೂ ಬೀದರ್ ಜಿಲ್ಲೆಯ ಜನತೆಗೆ ಹಾರ್ದಿಕ ಶುಭವನ್ನು ಕೋರುತ್ತೆ ಈ ದೀಪಾವಳಿ ಹಬ್ಬದಂದು. ಇವತ್ತು ಎಲ್ಲ ನಮ್ಮ ರಾಜ್ಯದ ಜನತೆಗೆ ಹಾಗೂ ಬೀದರ್ ಜನತೆಗೂ ಎಲ್ಲ ಮಕ್ಕಳಿಗೆ ಏನದಂಥ ಪೇರೆಂಟ್ಸ್ಗಳಿಗೆ ಒಂದು ಮನವಿ. ಇದು ಭಾಳ ನಮ್ಮ ಹಿಂದೂ ಧರ್ಮದಾಗ ಏನದಂದ್ರೆ ಭಾಳ ಪವಿತ್ರ ಹಬ್ಬ ಅಂತ ಆಚರಿಸ್ತಾ ಇದ್ದಾರೆ. ಪಟಿಕೆ ಹೊಡೆ ಮೊದಲು ಏನದಂದ್ರೆ ಮಕ್ಕಳ ಕೈಯಾಗ ಜಾಗ್ರತೆಯಿಂದ ಇದು ಮಾಡಬೇಕು, ಮತ್ತು ಅದೇ ರೀತಿ ಒಳ್ಳೆ ರೀತಿ ರೈತರಿಗೆ ಮುಂದೆ ಬರ್ತಕ್ಕಂಥ ದಿನದಲ್ಲಿ ನಮ್ಮ ರಾಜ್ಯದ ಬೀದರ್ ಜನತೆಗೆಲ್ಲ ಮಳೆ ಮತ್ತು ಎಲ್ಲ ರೀತಿ ಎಲ್ಲ ವಿದ್ಯಾರ್ಥಿಗಳು ಎಲ್ಲ ರೀತಿ ದೇವರ ಅನುಕೂಲ ಮಾಡಿಕೊಳ್ಳಿ ಅಂತ ಹೇಳಿ ನಾ ಇವತ್ತು ಎಲ್ಲ ಬೀದರ್ ಜನತೆ ಕಡೆಯಿಂದ ನಮ್ಮ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಜನತೆ ಎಲ್ಲ ಜನತೆಗಳ ಕಡೆಯಿಂದ ನಾ ಇವತ್ತು ಏನಂತಂದ್ರೆ ಎಲ್ಲರೂ ಹಾರ್ದಿಕ ಶುಭವನ್ನು ಕೋರುತ್ತೇನೆ. ಇವತ್ತಿನ ದಿವಸ ನಮ್ಮ ಈ ಕರ್ನಾಟಕದ ಮಹಾ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತು ನಾವು ಈ ಹೈದರಾಬಾದ್ ಕರ್ನಾಟಕ ಏರಿಯಾದಲ್ಲಿ ಮಳೆ ಇರಲಾರ್ದಕ್ಕೇನದ ನಮ್ಮ ಜನ ಏನಾದ್ರು ಕಷ್ಟ ಅನುಭವಿಸ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಕಡೆ ಏನಾದ್ರೆ ಒಂದು 22 ಜಿಲ್ಲೆಯಲ್ಲಿ ಏನದು ಅಂತಂದರೆ ಮಳೆ ಸಿಕ್ಕಾಪಟ್ಟೆ ಜಾಸ್ತಿ ಆಗಿಬಿಟ್ಟು ಅಲ್ಲಿ ಕೂಡ ಏನಾದ್ರೆ ಜನ ಭಾಳ ಸಂಕಷ್ಟದಲ್ಲಿದ್ದಾರೆ. ಆದರೂ ಕೂಡ ಒಂದು ಪರಂಪರೆ ಇದೆ, ಈ ಹಬ್ಬಗಳನ್ನ ಏನದ ನಾವು ಆಚರಣೆ ಮಾಡ್ತಾನೇ ಇದ್ದೀವಿ. ಈಗ ದಸರಾ ಆಯಿತು, ದೀಪಾವಳಿ ಆಯಿತು, ಇವೆಲ್ಲ ಏನದ ನಾವು ಹಬ್ಬಗಳು ಒಂದು ಪರಂಪರೆ ಇದೆ. ನಾವು ಅಂಥ ಕಷ್ಟದಲ್ಲಿದ್ದರೂ ಕೂಡ ನಾವು ಮಾಡ್ತಾ ಇದ್ದೀವಿ. ಇದರಲ್ಲಿ ನಾನು ವಿಶೇಷವಾಗಿ ಇವತ್ತು ನಾನು ಆ ದೇವಿಗೆ, ಆ ಮಹಾಲಕ್ಷ್ಮಿಗೆ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಇಂಥ ಒಂದು ಕಷ್ಟದಲ್ಲಿ ಕೂಡ ಏನದಂದರೆ ಜನರಿಗೆ ಏನದ ಅಂತಂದರೆ ಯಾವ ರೀತಿ ಬದುಕಬೇಕು ಅನ್ನೋದು ಆ ಶಕ್ತಿ ಕೊಡಲಿ, ಆ ತಾಯಿ ಏನದ ಅಂದರೆ ಎಲ್ಲರಿಗೆ ಧೈರ್ಯ ತುಂಬಲಿ ಅಂತ ಈ ಸಂದರ್ಭದಲ್ಲಿ ವಿಶೇಷವಾಗಿ ದೀಪಾವಳಿ ಹಬ್ಬದ ಶುಭಾಶಯಗಳನ್ನೆಲ್ಲ ನಮ್ಮ ನಾಡಿನ ಜನತೆಗೆ ಏನದ ನಾನು ಹೇಳ್ತಾ ಇದ್ದೀನಿ.
ಕ್ಯಾಂಬ್ರಿಡ್ಜ್ ಆಂಗ್ಲ ಮಾಧ್ಯಮ ಇಸ್ಲಾಮಿಕ್ ಮಾಡೆಲ್ ಶಾಲೆಯಲ್ಲಿ ವಿಶ್ವ ಆಹಾರ ದಿನಾಚರಣೆ ನಿಮಿತ್ತವಾಗಿ ಆಹಾರ ವಸ್ತು ಪ್ರದರ್ಶನವನ್ನು ಕ್ಯಾಂಬ್ರಿಡ್ಜ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ನ ಅಧ್ಯಕ್ಷ ಎಂಎ ಜಬ್ಬಾರ್ ಅವರ ನೇತೃತ್ವದಡಿಯಲ್ಲಿ ಆಯೋಜನೆ ಮಾಡಲಾಗಿದ್ದು, ಇದರಿಂದ ಆಹಾರ ಪದಾರ್ಥಗಳ ಬಗೆ ಬಗೆ ಶೈಲಿಯ ಕುರಿತು ಮಕ್ಕಳಲ್ಲಿ ಜಾಗೃತಿ ಮೂಡಿಸುವ ದಿಸೆಯಲ್ಲಿ ಪಾಲಕರ ಮತ್ತು ಶಿಕ್ಷಕರ ಸಹಕಾರದೊಂದಿಗೆ ವಿದ್ಯಾರ್ಥಿಗಳಿಂದಲೇ 29 ರಾಜ್ಯದ ವಿವಿಧ ಆಹಾರ ಶೈಲಿಯ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿದ್ದು, ವಿದ್ಯಾರ್ಥಿಗಳಿಂದಲೇ ಆಯಾ ಆಹಾರ ಶೈಲಿಯ ವಿವರಣೆಯನ್ನು ನೀಡುವಂತೆ ತಯಾರು ಮಾಡಲಾಗಿದ್ದು ಗಮನ ಸೆಳೆಯುವಂತಿತ್ತು. ವಿಶ್ವ ಆಹಾರ ದಿನಾಚರಣೆಯ ಅಂಗವಾಗಿ ನಗರದ ಕ್ಯಾಂಬ್ರಿಡ್ಜ್ ಆಂಗ್ಲ ಮಾಧ್ಯಮ ಇಸ್ಲಾಮಿಕ್ ಮಾಡೆಲ್ನ ಶಾಲೆಯ ವತಿಯಿಂದ ಆಯಾ ರಾಜ್ಯದ ಪ್ರತ್ಯೇಕ ಶೈಲಿ ಆಹಾರ ವಸ್ತು ಪ್ರದರ್ಶನವನ್ನು ಏರ್ಪಡಿಸಿದ್ದು, ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳಿಂದಲೇ ಆಯಾ ರಾಜ್ಯದ ಉಡುಗೆಯೊಂದಿಗೆ ಆಹಾರ ಪದಾರ್ಥದ ವಿವರಣೆಯನ್ನ, ಆಹಾರದ ಪ್ರಾಮುಖ್ಯತೆ ವಿಶೇಷತೆ ಕುರಿತಾಗಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಎಂಎ ಜಬ್ಬಾರ್ ಅವರಿಗೆ ತಿಳಿಸಿದರು. ಬಳಿಕ ಈ ಕುರಿತಾಗಿ ಸುದ್ದಿ ಸಮಯದೊಂದಿಗೆ ಕ್ಯಾಂಬ್ರಿಡ್ಜ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿರುವ ಎಂಎ ಜಬ್ಬಾರ್ ಅವರು ಮಾತನಾಡಿದರು. ಶಾಲಾ ಮಕ್ಕಳನ್ನು ಸದೃಢರಾಗಿಸಲು ಹಾಗೂ ಆ ಮಕ್ಕಳ ವ್ಯಕ್ತಿತ್ವ ವಿಕಸನಕ್ಕಾಗಿ ಪ್ರತಿ ವರ್ಷವೂ ಒಂದಲ್ಲ ಒಂದು ಜಾಗೃತಿಕ ಚಟುವಟಿಕೆ ಕಾರ್ಯಕ್ರಮಗಳನ್ನು ಶಿಕ್ಷಣ ಸಂಸ್ಥೆ ವತಿಯಿಂದ ಆಯೋಜನೆ ಮಾಡಲಾಗುತ್ತದೆ. ಹಾಗಾಗಿಯೇ ಈ ವರ್ಷ ವಿಶ್ವ ಆಹಾರ ದಿನಾಚರಣೆ ನಿಮಿತ್ತವಾಗಿ ದೇಶದ 29 ರಾಜ್ಯದ ಆಹಾರ ಶೈಲಿಯ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. ಇದರಿಂದ ಶಾಲಾ ಮಕ್ಕಳಿಗೆ 29 ರಾಜ್ಯದ ಆಹಾರ ಶೈಲಿಯ ಹಾಗೂ ಅಲ್ಲಿನ ವ್ಯಕ್ತಿತ್ವ ಪರೀಕ್ಷೆ ಮಾಡಿಸುವುದಾಗಿದೆ ಎಂದು ತಿಳಿಸಿದರು. ಶಾಲೆಯ ಶಿಕ್ಷಕ ವೃಂದದ ಶ್ರೀಮತಿ ಶಾಫಿಯತ್ ಅವರು ಮಾತನಾಡಿದರು. ವಿಶ್ವ ಆಹಾರ ದಿನಾಚರಣೆ ನಿಮಿತ್ತವಾಗಿ ದೇಶದ ವಿವಿಧ ರಾಜ್ಯಗಳಲ್ಲಿ ತಯಾರಿಸಲಾಗುವ ಬಗೆ ಬಗೆ ಶೈಲಿಯ ಆಹಾರದ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. ಕಳೆದ ಬಾರಿ ತರಕಾರಿಗಳ ವಸ್ತು ಪ್ರದರ್ಶನವನ್ನು ಆಯೋಜನೆ ಮಾಡಲಾಗಿತ್ತು. ಈ ಬಾರಿ 29 ರಾಜ್ಯದ ಭಾಷೆ ಉಡುಗೆ ಶೈಲಿಯೊಂದಿಗೆ ಆಯಾ ರಾಜ್ಯದ ಆಹಾರ ವಸ್ತು ಪ್ರದರ್ಶನವನ್ನು ವಿದ್ಯಾರ್ಥಿಗಳಿಂದಲೇ ಆಯೋಜನೆ ಮಾಡಲಾಗಿದೆ ಎಂದು ತಿಳಿಸಿದರು. ಅದರಂತೆ ಶಿವಾಜಿ ಕೋಟೆ ಅವರು ಮಾತನಾಡಿದರು. ನಮ್ಮ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಎಂಎ ಜಬ್ಬಾರ್ ಅವರ ನೇತೃತ್ವದಡಿಯಲ್ಲಿ ಪ್ರತಿ ವರ್ಷವೂ ವಿದ್ಯಾರ್ಥಿಗಳ ಸದುದ್ದೇಶಕ್ಕಾಗಿ ಜಾಗೃತಿಯ ಚಟುವಟಿಕೆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗುತ್ತದೆ. ಅದರಂತೆ ಈ ವರ್ಷವೂ ಕೂಡ ವಿಶ್ವ ಆಹಾರ ದಿನಾಚರಣೆ ನಿಮಿತ್ತವಾಗಿ ಆಹಾರ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಣ ಸಂಸ್ಥೆಯ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು, ಪಾಲಕರು ಉಪಸ್ಥಿತರಿದ್ದರು. In our school campus, because food nowadays, student health problem going on everywhere. Aaj sabhi hospital full ja rahe hain because of student health, because of food. Food acha nahi hone ki wajah se ye log zyada bahar ke food yani chips ho, burger ho, aise cheezein kha ke apne health ko bigad rahe hain. Aur aaj hum health hai to sab hai. आज हम हर चीज़ पैसा कमाएंगे तो कल वही पैसा हम हेल्थ के लिए डाल देंगे. तो आज हेल्थ है तो सब कुछ है. तो इसलिए हम लोग हर साल एक चीज़ एक एक चीज़ अवेयरनेस के तौर पर सेलिब्रेट करते हैं. लास्ट ईयर हम लोग स्पोर्ट्स डे बड़ा सा सेलिब्रेट किया था स्पोर्ट्स अवेयरनेस के लिए. पूरा बिदर में हम लोग मैसेज दिए थे. ये आज भी हम लोग फूड का ये मैसेज दे रहे हैं कि स्टूडेंट के थ्रू, ये चैनल के थ्रू, कि आजकल का फूड बहुत केमिकल फूड है मार्केट में, आप सभी को मालूम है. तो आजकल बच्चे बहुत हेल्थ प्रॉब्लम हो रहा है उनके, क्योंकि आजकल बच्चे सब टीवी मोबाइल में बिजी है ज़्यादा से ज़्यादा. और वो बच्चे ज़्यादा अपने आप को कसरत फिजिकली बहुत अनफिट है बच्चे. तो हमारा ये बोलना है कि बच्चों, पेरेंट्स से यही बोलना है कि ऑयली फूड से अवॉइड करें बच्चों, अपने बच्चों को, और अपने बच्चों को फूड पर ध्यान दें. फूड है तो मेंटली प्रिपेयर रहते हैं बच्चे, एजुकेशन में डेवलप होते हैं. अगर बच्चों का मेंटली प्रिपेयर नहीं है तो बच्चों का कोई से भी स्कूल से, कोई से कितने से टॉप का स्कूल भी उनके एजुकेशन के लिए उनको इम्प्रूव नहीं कर सकता. बिकॉज ऑफ हेल्थ ओनली, हेल्थ इज़ वेल्थ, हेल्थ है तो सब कुछ है. तो ये हम लोग ये आज जो सेलिब्रेशन करने का ये मौका, ये इवेंट हमारा जो आज का है कि हम ये मैसेज आप तक इसलिए पहुंचाएं कि आज का हेल्थ के लिए बहुत कुछ ये हो रहा है कि हर हॉस्पिटल भी सब फुल है कि बिकॉज ऑफ हेल्थ ऑनली. बच्चे टाइफाइड, डेंगू, फीवर, हर कोई ना कोई डिसीज के वजह से आज हॉस्पिटल फुल चल रहे हैं बिकॉज ऑफ हेल्थ. तो ये इस चीज़ के लिए हमने एक बड़ा इवेंट रखा है. आप आइए आज हमारे स्कूल में सेलिब्रेट, बच्चों को देखिए बच्चे कैसा एक्सप्लेन कर रहे हैं, उनको आके अप्रिशिएट कीजिए, उनके बारे में सुनिए क्या फूड खाना क्या फूड नहीं खाना. वो लोग बच्चे अच्छा से हमारे स्टूडेंट्स सेलिब्रेट कर रहे हैं. ये हमारे स्टाफ हमारे स्टूडेंट्स को मैं बहुत थैंक्स बोलना चाहूँगा बिकॉज ऑफ देम दे आर इवेंट सक्सेस. ओनली वन डे, ओनली टुडे ओनली वन डे प्रोग्राम, इट इज़ नॉट मोर डे, ओनली वन डे. लास्ट वीक वी आर सेलिब्रेटिंग विजिट इंडिया कैम्ब्रिज पब्लिक स्कूल सेलिब्रेट लास्ट वीक, दिस वीक फूड फेस्टिवल डे. तो एवरी ईयर हम कुछ नया नया करने की कोशिश करते हैं. आप लोगों का हमको कॉपरेट रहता है, पेरेंट्स का और हमारे टीचर्स का, हमारे स्टाफ का बहुत कॉपरेशन रहने की वजह से हम, मैं ये मैनेजमेंट भी कुछ एक नया नया हर साल न्यू कुछ थिंग्स मार्केट में अवेयरनेस के लिए हम लोग बताते हैं
और हमारे से जितनी कोशिश है हम लोग बच्चों को अच्छे से अच्छा डेवलप करें, अच्छे से अच्छा एजुकेशन दें, हर चीज़ के बारे में नॉलेज दें, ये हमारा एम रहता है हमेशा। इसके लिए मैं यही बोलना चाहूँगा, धन्यवाद, थैंक यू, जय हिंद, जय कर्नाटक। वी आर सेलिब्रेटिंग द फूड फेस्टिवल इन अवर इस्लामिक स्कूल, कैम्ब्रिज इस्लामिक स्कूल। दिस इज द वे दैट वी वॉन्ट टू शो हाउ द फूड्स, डिफरेंट टाइप्स ऑफ फूड्स आर बीन मेड इन आवर कंट्री। सो एवरी ईयर आवर स्कूल विल मेक न्यू थिंग्स, अवर स्कूल विल रिप्रेजेंट different things to the parents. As last year we have celebrated the sports day, this year we are celebrating the food festival in our this branch, Islamic school branch. And last week we have celebrated the vegetable day in our main branch, as we have shown the importance of all the vegetables over there, what is the things, benefits of the vegetables. This time we are celebrating our food festival. In this food festival we are showing how many types of foods are represented by our country. That now right now I'm standing in a stall where all the 29 states are represented. Here you are getting the 29 states of foods and how the students has dressed up in 29 different ways they have dressed up and different languages we are using. And one more corner that where we are showing our student, one of our student is showing how, what is the favorite food of our Prophet sallallahu alaihi wasallam. In this he is showing what is the importance of that particular food. Like just one example I want to give you, just he is using a fig. What is the importance of fig in Islamic way? As one, we will eat the fig, we will not get older. So it is a Islamic way also we are showing, scientifically also we are showing. So many stalls we have kept, like soft drinks are there, beverages. In that non-alcoholic beverages we have selected, in that many drinks you will get, like mojitos are there, using mint. Simple things we have used, but we have exposed them in a very good manner. Our teachers, students, everyone has done a lot of hard work to make this event successful. None other than our chairman sir, he is the whole and soul of everything. He is the backbone of this particular event. If he won't support us, it won't be able to us to possible all those things to do. So I am very thankful to our chairman sir, all my staff members and my dear students. Without our students it can't be possible. Thank you one and all. ಸರ್, ನಾವು ಪ್ರತಿ ವರ್ಷ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತೀವಿ ಪ್ರತಿ ಡೇ. ಇದು ಫಾರ್ ಎಕ್ಸಾಂಪಲ್ ಇದು ವರ್ಲ್ಡ್ ಫುಡ್ ಡೇ ಅಂತ. ಸೊ ಅದ್ದೂರಿಯಾಗಿ ಈಗಾಗಲೇ ನೀವು ನೋಡ್ತಾ ಇರೋದು, ನಮ್ಮ ಅಧ್ಯಕ್ಷರು ಪ್ರತಿ ವರ್ಷ ಇದೇ ರೀತಿ ಒಂದೊಂದು ಗ್ರ್ಯಾಂಡ್ ಈವೆಂಟ್ಸನ್ನು ಮಾಡ್ತಾ ಇರ್ತಾರೆ. ಲಾಸ್ಟ್ ಇಯರ್ ಕೂಡ ಸ್ಪೋರ್ಟ್ಸ್ ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಹಮ್ಮಿಕೊಂಡಿದ್ದೆವು. ಇಡೀ ಬೀದರ್ ಜಿಲ್ಲೆಯಲ್ಲಿ ನಮ್ಮದು ರ್ಯಾಲಿ ಕೂಡ ಇದ್ದಿತ್ತು. ಸೊ ಈ ಸರ್ತಿ ವರ್ಲ್ಡ್ ಫುಡ್ ಡೇ ಅಂತ ಆಚರಣೆ ಮಾಡ್ತಾ ಇದ್ದೆವು. ಇದರಲ್ಲಿ ಪ್ರತ್ಯೇಕವಾಗಿ ಎಲ್ಲ ಸ್ಟೇಟ್ದು ಏನಿದೆ ಅಲ್ಲ ಅದ್ರದ್ದು ಸಪ್ರೇಟ್ ಸಪ್ರೇಟ್ ಫುಡ್ಡು ಮತ್ತು ಅದ್ರ ಡ್ರೆಸ್ಸಿಂಗ್ಸು ಯಾವ ರೀತಿ ಇದೆ ಅನ್ನೋದು ನಮ್ಮ ಮಕ್ಕಳೆಲ್ಲ ಅವ್ರಿಗೆ ಪಾಠ ಮಾಡಿ ಅವ್ರಿಗೆ ಕಲಿಸಿವಿ ನಾವು. ಅವರೆಲ್ಲ ನಮ್ಮ ವಿದ್ಯಾರ್ಥಿ ಪ್ಯಾರೆಂಟ್ಸ್ಗಳಿಗೆ ಬರೋದಂಥ ಎಲ್ಲ ಜನಗಳಿಗೆ ಅವರು ಒಳ್ಳೆ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಸೊ ಇದರಿಂದ ಯಾವ ಫುಡ್ನಲ್ಲಿ ಏನು ಬಳಸ್ತಾ ಇದ್ದಾರೆ, ಸೊ ಅದರಿಂದ ಏನು ಯೂಸ್ ಇದೆ ಅನ್ನೋದೆಲ್ಲ ಈ ನಮ್ಮ ಮಕ್ಕಳು ಒಳ್ಳೆ ಮುದ್ದು ಮಕ್ಕಳು ನಾವು ಒಳ್ಳೆ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಸೊ ನೀವು ಕೂಡ ಬನ್ನಿ, ಇದೇ ರೀತಿ ಪ್ರತಿ ವರ್ಷ ನಾವು ಇದೇ ರೀತಿ ಒಂದೊಂದು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ, ನೀವು ಕೂಡ ಭಾಗವಹಿಸ್ಬೇಕಂತ ನಾನು ಕಳ್ಕೊಳ್ಳಲು ವಿನಂತಿ ಮಾಡ್ತೀನಿ. ಬೀದರ್ ನಗರಸಭೆಯ ವಾರ್ಡ್ ಸಂಖ್ಯೆ 28 ಮತ್ತು 30 ರಾಂಪುರೆ ಕಾಲೋನಿ ಹಾಗೂ ಬ್ಯಾಂಕ್ ಕಾಲೋನಿಯಲ್ಲಿ 2016-17 ಸಾಲಿನ MLC ಅವರ ಅನುದಾನದಡಿಯಲ್ಲಿ ಅಂದಾಜು ಮೊತ್ತ 2.5 ಲಕ್ಷದ 2 CC ರಸ್ತೆ ಹಾಗೂ ಒಳಚರಂಡಿಯ ಅಭಿವೃದ್ಧಿ ಕಾಮಗಾರಿಗೆ ವಿಧಾನ ಪರಿಷತ್ ಸದಸ್ಯರಾಗಿರುವ ರಘುನಾಥರಾವ್ ಮಲ್ಕಾಪುರೆ ಅವರು ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆಯನ್ನು ನೀಡಿ ಮಾತನಾಡಿದರು. ಬೀದರ್ ನಗರದ ರಾಂಪುರೆ ಕಾಲೋನಿ ಹಾಗೂ ಬ್ಯಾಂಕ್ ಕಾಲೋನಿಯ ವಾರ್ಡ್ ಸಂಖ್ಯೆ 28 ಮತ್ತು 30 MLC ಅವರ 2016-17 ಸಾಲಿನ ಲ್ಯಾಡ್ ಅನುದಾನದಡಿಯಲ್ಲಿ ಅಂದಾಜು ಮೊತ್ತ 2.5 ಲಕ್ಷದ 2 CC ರಸ್ತೆ 2 ಒಳಚರಂಡಿ ಕಾಮಗಾರಿಗೆ ವಿಧಾನ ಪರಿಷತ್ ಸದಸ್ಯರಾದ ರಘುನಾಥರಾವ್ ಮಲ್ಕಾಪುರೆ ಅವರು ಗುದ್ದಲಿ ಪೂಜೆಯನ್ನು ನೆರವೇರಿಸಿ ಮಾತನಾಡಿದರು. ಇಲ್ಲಿಯ ಸ್ಥಳೀಯರ ಬೇಡಿಕೆಯ ಮೇರೆಗೆ, ಮನವಿಯ ಮೇರೆಗೆ 2.5 ಲಕ್ಷದ 2 CC ರಸ್ತೆ ಹಾಗೂ ಒಳಚರಂಡಿಯ ಕಾಮಗಾರಿಗೆ ಚಾಲನೆಯನ್ನು ನೀಡಲಾಗಿದೆ. ಮುಂಬರುವ ದಿನಮಾನಗಳಲ್ಲಿ ಹಂತ ಹಂತವಾಗಿ ಬಡಾವಣೆ ಅಭಿವೃದ್ಧಿಗಾಗಿ ತಮ್ಮ ಅನುದಾನದ ವತಿಯಿಂದ ಆದಷ್ಟು ಸಹಕರಿಸುವುದಾಗಿ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಶಶಿ ಹೊಸಳ್ಳಿ, ರಾಜಾರಾಮ ಚಿಟ್ಟ, ಹಣಮಂತ ಬುಳ್ಳ ಸೇರಿದಂತೆ ಬಡಾವಣೆಯ ಹಲವು ಗಣ್ಯರು, ಮುಖಂಡರು ಉಪಸ್ಥಿತರಿದ್ದರು. ವಾರ್ಡ್ ನಂಬರ್ 28 ಬೀದರ್ ನಗರಸಭೆಯ ವಾರ್ಡ್ ನಂಬರ್ 30 ಇವತ್ತು ನನ್ನ ಅನುದಾನದಲ್ಲಿ 2 CC ರಸ್ತೆಗಳು, ಅಂದರೆ ಪ್ರತಿಯೊಂದು 2.5 ಲಕ್ಷ, 2 ಸಾವಿರ ರಸ್ತೆಗಳು, ಒಟ್ಟು 5 ಲಕ್ಷ ರೂಪಾಯಿ ಅನುದಾನದಲ್ಲಿ ಇವತ್ತು CC ರಸ್ತೆ ಮತ್ತು ಒಳಚರಂಡಿ ಕಾಮಗಾರಿಯನ್ನು ಪೂಜೆ ಮಾಡಿದ್ವಿ. ಈ ಭಾಗದಲ್ಲಿ
ಈ ಭಾಗದ ಜನ ಭಾಳ ದಿವಸದಿಂದ ರಸ್ತೆಗಳ ಪರಿಸ್ಥಿತಿ ಸರಿ ಇರಲಿಲ್ಲ. ಭಾಳಷ್ಟು ರೋಡ್ಗಳು ಈ ಕಾಲದಲ್ಲಿ ಆಗಬೇಕು, ಆದರೆ ಅನುದಾನದ ಸಮಸ್ಯೆ ನನ್ನಲ್ಲಿರುವಂಥ ಅನುದಾನದ ಲಭ್ಯತೆ ಆಧಾರದ ಮೇಲೆ ಈ ಬಾರಿ ಒಂದು 5 ಲಕ್ಷ ರೂಪಾಯಿ ಈ ವಾರ್ಡಿಗೆ ಕೊಟ್ಟಿದ್ದೀನಿ. ಈ ಇದರಲ್ಲಿ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಇನ್ನೂ ನನ್ನ ಕಡೆ ಏನು ಅನುದಾನ ಲಭ್ಯ ಇರ್ತದೆ ಆ ಲಭ್ಯತೆ ಆಧಾರವಾಗಿ ಉಳಿದ ಕೆಲಸ ಕೂಡ ಮಾಡಿಕೊಡ್ತೀನಿ ಅಂತ ಆಶ್ವಾಸನೆ ಇವತ್ತು ಈ ಕಾಲದ ಜನರಿಗೆ ನಾನು ಕೊಡ್ತಾ ಇದ್ದೀನಿ. ಇದೀಗ ಸುದ್ದಿ ಸಮಯದಲ್ಲಿ ಚಿಕ್ಕದೊಂದು ಬ್ರೇಕ್. ಈ ದೀಪಾವಳಿಯನ್ನು ನಮ್ಮ ಮಲಬಾರ್ ಗೋಲ್ಡನ್ ಡೈಮಂಡ್ಸ್ನ ಚಿನ್ನದ ಉಡುಗೊರೆಯೊಂದಿಗೆ ಸಂಭ್ರಮಿಸೋಣ. ನೀವು ತೆಗೆದುಕೊಳ್ಳುವ ಚಿನ್ನ ಮತ್ತು ವಜ್ರದ ಆಭರಣಗಳೊಂದಿಗೆ ಚಿನ್ನದ ನಾಣ್ಯ ಉಚಿತ. ಹಬ್ಬದ ಕಲೆಕ್ಷನ್ಸ್ ವಿಶೇಷ ಬೆಲೆಯಲ್ಲಿ. ಇದರೊಂದಿಗೆ ಈ ದಂತೆರಾಸ್ಗೆ ಮುಂಗಡವಾಗಿ ಆಭರಣಗಳನ್ನು ಬುಕ್ ಮಾಡಿ ಮತ್ತು ಪಡೆಯಿರಿ ಉಚಿತ ಬೆಳ್ಳಿಯನ್ನು ಚಿನ್ನದ ತೂಕಕ್ಕೆ ಸಮನಾಗಿ ಹಾಗೂ ಗೋಲ್ಡ್ ರೇಟ್ ಪ್ರೊಟೆಕ್ಷನ್ ಇನ್ನಷ್ಟು ಸೌಲಭ್ಯಗಳು. ಮಲಬಾರ್ ಗೋಲ್ಡನ್ ಡೈಮಂಡ್ಸ್ಗೆ ಬನ್ನಿ, ನನ್ನ ಜೊತೆ ನೀವು ಚಿನ್ನದ ಉಡುಗೊರೆ ಪಡೆದು ಈ ದೀಪಾವಳಿಯನ್ನು ಸಂಭ್ರಮಿಸಿ. ಮಲಬಾರ್ ಗೋಲ್ಡನ್ ಡೈಮಂಡ್ಸ್, ಸೆಲೆಬ್ರೇಟ್ ದ ಬ್ಯೂಟಿ ಆಫ್ ಲೈಫ್. ಬ್ರೇಕ್ ನಂತರ ಮತ್ತೊಮ್ಮೆ ಸುದ್ದಿ ಸಮಯಕ್ಕೆ ಸ್ವಾಗತ. ಬೇದರ್ ನಗರದ ಖಾಸಗಿ ಹೋಟೆಲ್ನ ಸಭಾಂಗಣದಲ್ಲಿ ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಹಾಗೂ ವೀರ ಕನ್ನಡಿಗರ ಸೇನೆ ಬೀದರ್ ಜಿಲ್ಲಾ ಘಟಕ ವತಿಯಿಂದ ಸುದ್ದಿಗೋಷ್ಠಿಯನ್ನು ಆಯೋಜಿಸಿದ್ದು, ಏಕರದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಸೇನೆಯ ಸಂಚಾಲಕ ಸುಬ್ಬಣ್ಣ ಕರಕನಹಳ್ಳಿ, ಅದರಂತೆ ಪ್ರಜಾಶಕ್ತಿಯ ಜಿಲ್ಲಾಧ್ಯಕ್ಷರಾಗಿರುವ ಸಾಯಿ ಶಿಂದೆ ಅವರು ಮಾತನಾಡಿದರು. ಇಲ್ಲಿಯ ಪಶು ವೈದ್ಯಕೀಯ ವಿಶ್ವವಿದ್ಯಾಲಯದಲ್ಲಿ ನಡೆದಿದೆ ಎನ್ನಲಾದ ಅವ್ಯವಹಾರ ಹಾಗೂ ಬ್ಯಾಕ್ಲಾಗ್ ಹುದ್ದೆಗಳ ನೇಮಕಾತಿ ಭ್ರಷ್ಟಾಚಾರದ ವಿರುದ್ಧ ನಡೆಸಲು ನಿರ್ಧರಿಸಿದ್ದ ಹೋರಾಟಕ್ಕೆ ಅವಕಾಶವನ್ನ ನೀಡದೆ ಪೊಲೀಸರ ಕ್ರಮಕ್ಕೆ ಕರ್ನಾಟಕ ಪ್ರಜಾಶಕ್ತಿ ಹಾಗೂ ವೀರ ಕನ್ನಡಿಗರ ಸೇನೆ ಖಂಡಿಸುತ್ತದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ಸರಿಯಿಲ್ಲ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಗರದ ಖಾಸಗಿ ಹೋಟೆಲ್ನ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾದ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸೇನೆಯ ಸಂಚಾಲಕ ಸುಬ್ಬಣ್ಣ ಕರಕನಹಳ್ಳಿ, ಅದರಂತೆ ಪ್ರಜಾಶಕ್ತಿ ಜಿಲ್ಲಾಧ್ಯಕ್ಷ ಸಾಯಿನಾಥ್ ಶಿಂದೆ ಅವರು ಹೋರಾಟ ನಡೆಸಲು ಅನುಮತಿ ಕೇಳಿದರೂ ಪೊಲೀಸರು ಅವಕಾಶ ಕೊಟ್ಟಿಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ಸರಿಯಲ್ಲ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಮುಂದುವರೆದು ಮಾತನಾಡಿದ ಅವರು, ವಿಶ್ವವಿದ್ಯಾಲಯದಲ್ಲಿ 32.26 ಕೋಟಿ ರೂಪಾಯಿ ಅಕ್ರಮ ನಡೆದಿರುವ ಬಗ್ಗೆ ತನಿಖೆಯನ್ನು ನಡೆಸಿ ಕ್ರಮ ಕೈಗೊಳ್ಳುವಂತೆ ಪಶುಸಂಗೋಪನಾ ಸಚಿವರಿಗೆ 70 ಪುಟಗಳ ದಾಖಲಾತಿಯೊಂದಿಗೆ ದೂರನ್ನ ಸಲ್ಲಿಸಲಾಗಿದೆ, ಆದರೆ ಈವರೆಗೆ ಕ್ರಮ ಕೈಗೊಂಡಿಲ್ಲ. 7 ಬ್ಯಾಕ್ಲಾಗ್ ಹುದ್ದೆ ನೇಮಕದಲ್ಲಿ 89 ಅಂಕ ಪಡೆದ ಅಭ್ಯರ್ಥಿಗೆ ಕಡೆಗಣಿಸಿ 72 ಅಂಕ ಪಡೆದವರಿಗೆ ಸ್ಥಾನ ನೀಡಲಾಗಿದೆ. ಇದೆಲ್ಲದರ ಬಗ್ಗೆ ತನಿಖೆಯಾಗಬೇಕು ಎಂದು ಆಗ್ರಹಿಸಿದರು. ವಿಶ್ವವಿದ್ಯಾಲಯದ ಅಕ್ರಮದ ಬಗ್ಗೆ ಹಲವು ಹಂತಗಳ ಹೋರಾಟ ನಡೆಸಿದರೂ ಸ್ಪಂದನೆ ಸಿಗುತ್ತಿಲ್ಲ. ಈ ಪ್ರಕರಣವನ್ನು ಮುಚ್ಚಿ ಹಾಕಲು ಷಡ್ಯಂತ್ರ ನಡೆಯುತ್ತಿದೆ, ಆದರೆ ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ ಎಂದರು. ಈ ಸುದ್ದಿಗೋಷ್ಠಿಯಲ್ಲಿ ಪ್ರೇಮ್ ಕುಮಾರ್ ಕಾಂಬ್ಳೆ, ಅಮರ್ ಪೂಜಾರಿ, ರಾಜಶೇಖರ್ ಖೇರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಸುದ್ದಿಗೋಷ್ಠಿ ಮೂಲಕ ನಾವು ಆಗ್ರಹ ಮಾಡುವುದೇನಂತಂದರೆ, ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಕರ್ನಾಟಕ ಪಶು ವೈದ್ಯಕೀಯ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ ಇದೆ, ಇದು ನಮಗೆ ಹೆಮ್ಮೆ ಅನ್ನಿಸ್ತದೆ. ಆದರೆ 2017 ಜುಲೈವರೆಗೆ 32.26 ಕೋಟಿ ಅವ್ಯವಹಾರ ಆಗಿದೆ, ಮತ್ತು ಜನವರಿ 4 ರಂದು 7 ಸಹ ಪ್ರಾಧ್ಯಾಪಕರ ಹುದ್ದೆಯನ್ನು ನೇಮಕ ಮಾಡಿದ್ದಾರೆ. ಆ ಹುದ್ದೆಗಳ ನೇಮಕಾತಿಯಲ್ಲಿ ಸಹ ಭ್ರಷ್ಟಾಚಾರವನ್ನು ಅಡಗಿದೆ. ಈ ಕುರಿತು ನಾವು ಆಗಸ್ಟ್ 9 ಮತ್ತು ಸೆಪ್ಟೆಂಬರ್ 12 ಮತ್ತು ನಾವು ಹೋರಾಟ ಮಾಡ್ತಾನೇ ಬಂದಿದ್ದೇವೆ. ಇದರ ಬಗ್ಗೆ ತನಿಖೆಗೆ ಆಗ್ರಹಿಸಿ ನಿನ್ನೆ ಮಾನ್ಯ ಸಚಿವರ ಕಚೇರಿ ಎದುರುಗಡೆ ಧರಣಿ ಸತ್ಯಾಗ್ರಹದ ಮೂಲಕ ಆ ಹಗರಣಕ್ಕೆ ಸಂಬಂಧಪಟ್ಟಂಥ 70 ಪುಟಗಳ ದಾಖಲಾತಿಗಳನ್ನು ಸಚಿವರಿಗೆ ಸಲ್ಲಿಸಲು ಮಾನ್ಯ ಪೊಲೀಸ್ ಇಲಾಖೆಯವರ ಅನುಮತಿಯನ್ನು ಪಡೆದುಕೊಂಡಿದ್ದೇವೆ. ಆದರೆ ನಾವು ಲಿಖಿತ ರೂಪದಲ್ಲಿ ಕೊಟ್ಟಿರತಕ್ಕಂಥ ಪತ್ರಕ್ಕೆ ಮತ್ತು ಬ್ಯಾಂಕ್ ಚಾನಲ್ಗೆ ಮತ್ತು ಸಂಬಂಧಪಟ್ಟ ನೂತನ ಪೊಲೀಸ್ ಠಾಣೆಯ ಅಧಿಕಾರಿಗಳಾಗಿರ್ತಕ್ಕಂಥವ್ರು ಅವರು ನೀವು ಧರಣಿಯನ್ನು ಮಾಡಲಿಕ್ಕೆ ಬರೋದಿಲ್ಲ ಅಂಥೇಳಿ 24 ಸಾಯಂಕಾಲ ರಾತ್ರಿ 9 ಗಂಟೆಗೆ ಹೇಳಿದ್ದು, ನಂತರ ನಾವು ಬೆಳಗ್ಗೆ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಧರಣಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದಾಗ ಪೊಲೀಸರು ಹತ್ತಿಕ್ಕತಕ್ಕಂಥ ಕೆಲಸವನ್ನು ಮಾಡಿದರು. ಇದನ್ನು ನಾವು ಗಮನಿಸಿದಾಗ ಏನು ತಿಳಿದು ಬರ್ತದೆ ಅಂತಂದರೆ, ನಾವು ಕಾನೂನು ರೀತಿಯಲ್ಲಿ ಹೋರಾಟಕ್ಕೆ ಇಳಿದಾಗ ನಮ್ಮನ್ನು ಹತ್ತಿಕ್ಕತಕ್ಕಂಥ ಸಂಘಟನೆಗೆ ಹತ್ತಿಕ್ಕತಕ್ಕಂಥ ಕೆಲಸವನ್ನು ವಿಶ್ವವಿದ್ಯಾನಿಲಯದ ಕುಲಪತಿಗಳು ಅವರ ಸಂಘಟನೆಗಳ ಮುಖಾಂತರವಾಗಿ ಮಾಡಿಸ್ತಾ ಇದ್ದಾರೆ. ಈ ಬಗ್ಗೆ ಪೊಲೀಸ್ ಅಧಿಕಾರಿಗಳಿಗೆ ದೂರವಾಣಿಗಳನ್ನು ಕರೆಗಳನ್ನು ಬಂದಿವೆ. ಆ ಕರೆಗಳನ್ನು
ತನಿಖೆ ಮಾಡಿ ತಪ್ಪು ಮಾಡಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳ ಮೇಲೆ ತನಿಖೆಯನ್ನು ಆಗಲೇಬೇಕು. ಒಂದು ವೇಳೆ ತನಿಖೆ ಆಗಲಿಲ್ಲ ಅಂತಂದರೆ ನಾವು ಖುದ್ದಾಗಿ ಸಂಘಟನೆ ವತಿಯಿಂದ ಮಾನ್ಯ ಗೃಹ ಮಂತ್ರಿಗಳಿಗೆ ನಾವು ದೂರನ್ನು ಸಲ್ಲಿಸ್ತೇವೆ, ಸಂಬಂಧಪಟ್ಟ ಪೊಲೀಸ್ ಠಾಣೆಯ ಅಧಿಕಾರಿಗಳಿಗೆ ಅಮಾನತು ಮಾಡಲು ಆಗ್ರಹವನ್ನು ಮಾಡ್ತೇವೆ. ಕರ್ನಾಟಕ ಪಶುವೈದ್ಯಕೀಯ ವಿಶ್ವವಿದ್ಯಾಲಯದಲ್ಲಿ ಕೋಟ್ಯಾಂತರ ರೂಪಾಯಿ ಹಗರಣ ನಡೆದ, ಇನ್ನವರೆಗೂ ಹಗರಣ ಯಾಕೆ ತನಿಖೆ ಆಗ್ತಾಯಿಲ್ಲ? ಸಚಿವರ ಗಮನಕ್ಕೆ 3 ಸಲ ತಂದಿದ್ದೆವು, ಆದ್ರೂ ಅವ್ರಲ್ಲಿಂದ ಯಾವುದೇ ಒಂದು ಉತ್ತರ ಬರ್ತಾಯಿಲ್ಲ. ಇದರಿಂದ ಏನದ ಅಂತೇಳಿ ನಮ್ಗೆ ಇನ್ನೂ ಗೊತ್ತಾಗ್ತಾಯಿಲ್ಲ. ಪ್ರಭು ಚವ್ಹಾಣ್ ಅವರು ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿ ಮುಂದೆ ಒಂದು ಧರಣಿ ಹಮ್ಮಿಕೊಂಡಿದ್ದೆವು. ನಿನ್ನ ಡಿ ಎಸ್ ಪಿ ಸಾಹೇಬರ ಕಚೇರಿಗೆ ಹೋಗಿದ್ದೆವು ನಾವು. ಚಾಲನಾ ಕಟ್ಟಿ ಅಂದ್ರೆ ಚಾಲನಾ ಕಟ್ಟಿ ನಾವು ಪರ್ಮಿಷನ್ ತೊಗೊಂಡಿದ್ದೆವು, ಸರ್ಕಲ್ ಸಾಹೇಬರಿಗೆ ಕೊಟ್ಟಿದ್ದೆವು ನಾವು. ಆದರೆ ಇಲ್ಲಿ ಲಾಸ್ಟಿಗೆ ಬಂದಾಗ, ನ್ಯೂಟೌನ್ ಬಂದಾಗ ಸಾಹೇಬರು ಅಂದರು ಫೋನ್ ಮುಖಾಂತರ ರೈಟಿಂಗ್ದಾಗ ತಗೋ ಇದು ರೈಟಿಂಗ್ದಾಗ ರೈಟಿಂಗ್ ಸಾಹೇಬರಿಗೆ ಫೋನ್ ಮಾಡಿದಾಗ ತಗೋರಿ ಅವ್ರದ್ದು ಮನವಿ ಅಂದಾಗ ತಗೊಂಡ್ರು. ನಾನು ರಾತ್ರಿ ಕಾಲ್ ಮಾಡಿ ಅಲ್ಲಪ್ಪ ಮಾಡ್ಲಾ ಬರಲ್ಲ, ಜೈಲಿಗೆ ಹಾಕ್ತೀವಿ ನಾವು, ಹಂಗೆ ಹಿಂಗೆ ಅಂದ್ರೆ ಹಾಕ್ರಿ ಸರ್, ನಾವು ಏನು ತಪ್ಪು ಮಾಡಿದ್ರೆ ಏನು ಜಗದ ಮೇಲೆ ಹಾಕ್ರಿ ಅಂತೇಳಿ ನಾವು ಇದು ಮಾಡಿದೆವು. ಹಾಕ್ರಿ ಅಂದಾಗ ಫೋನ್ ಕಟ್ ಮಾಡ್ತಾರೆ ಸಾಹೇಬರು. ಆಮೇಲೆ ಫೋನ್ ಮಾಡ್ತಾರೆ, ಮುಚ್ಚಳಕ್ಕೆ ಬರ್ಕೋಬೇಕು ನೀವು ಬರ್ರಿ ಅಂತಾಗ ನಾನು ಸುಬ್ಬಣ್ಣ ಅವರು ಹೋಗ್ತೀವಿ. ಆದರೆ ಅಲ್ಲಿ ಅವ್ರೇನಂತಾರೆ ಸಾಹೇಬರು, ಅಲ್ಲಪ್ಪ ನೀವು ಎಲ್ಲಿ ಕೇಳಿದಾಗ ನಮಗೆ ಕೊಡ್ಲಾಗ ಬರಲ್ಲ, ಅವ್ರ ಮನೆ ಮುಂದೆ ಕೇಳಿದ್ರು ಅಲ್ಲಿ ಬಿ ಕೊಡ್ಲಾಗ ಬರಲ್ಲ. ಸರ್ ನಾವು ನ್ಯಾಯ ಕೇಳ್ತಾ ಇದ್ದೀವಿ, ಸಾಹೇಬ್ರಿಗೆ ಕೇಳ್ತಾ ಇದ್ದೀನಿ ನಾನು, ನ್ಯಾಯ ಕೇಳ್ತಾ ಇದ್ದೀನಿ ನಾನು, ಏನು ಗಲಾಟೆ ಮಾಡಲ್ಲ ನಾವು. ಅಂದರೆ ಇದ್ರಾಗ ಏನೋ ಒಂದು ದೊಡ್ಡ ಷಡ್ಯಂತ್ರ ನಡೆದದ, ಇದು ಉನ್ನತ ಮಟ್ಟದ ತನಿಖೆ ಆಗಬೇಕಂತೇಳಿ ಕರ್ನಾಟಕ ಪ್ರಜಾಶಕ್ತಿ ಸಮಿತಿಯಿಂದ ಒಂದು ಆಗ್ರಹ ಇದು. ಒಂದು ವೇಳೆ ಆಗಲಿಲ್ಲ ಅಂದರೆ ಮುಂದೆ ಬರೋ ದಿನಗಳಲ್ಲಿ ಉಗ್ರವಾಗಿ ಹೋರಾಟ ಮಾಡಬೇಕಾಗ್ತದೆ ಅಂತೇಳಿ ಇದೊಂದು ಎಚ್ಚರಿಕೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಬೀದರ್ ಶಾಖೆ ವತಿಯಿಂದ ಬೀದರ್ ನಗರದ ಸ್ವಾಮಿ ನರೇಂದ್ರನಾಥ ಪದವಿ ಪೂರ್ವ ಕಾಲೇಜಿನಲ್ಲಿ ಪೂರ್ವ ಉತ್ತರ ಜ್ಞಾನೋಭಾರತ ಜ್ಞಾನ ವಿಶೇಷ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈಶಾನ್ಯ ಭಾರತ ಅಧ್ಯಯನವನ್ನು ಕೈಗೊಂಡ ಎಬಿವಿಪಿ ರಾಜ್ಯ ಸಹ ಕಾರ್ಯದರ್ಶಿಯಾಗಿರುವ ರೇವಣ್ ಸಿದ್ದ ಡಾಳರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. 1962ರಲ್ಲಿ ಚೀನಾ ಭಾರತದ ಮೇಲೆ ದಾಳಿಯ ನಂತರ ಈಶಾನ್ಯ ಭಾರತದ ಪ್ರದೇಶಗಳಾದ ಅಸ್ಸಾಂ, ಮೇಘಾಲಯ, ಮಣಿಪುರ, ಅರುಣಾಚಲ ಪ್ರದೇಶ, ಮಿಜೋರಾಂ, ತ್ರಿಪುರ, ನಾಗಾಲ್ಯಾಂಡ್ ಈ 7 ಸಹೋದರಿ ರಾಜ್ಯಗಳಲ್ಲಿ ರಾಷ್ಟ್ರೀಯ ಭಾವೈಕ್ಯತೆ ಕುರಿತು ಬಿರುಕು ಕಂಡಿತು. ಅದನ್ನು ಅರಿತು ವಿಧಾನ ಪರಿಷತ್ನ 1966ರಿಂದ ಸೀಲ್ ಅಂದರೆ ಸ್ಟೂಡೆಂಟ್ ಎಕ್ಸ್ಪೀರಿಯನ್ಸ್ ಇನ್ ಇಂಟರ್ ಸ್ಟೇಟ್ ಲಿವಿಂಗ್ ಹೆಸರಿನಲ್ಲಿ ಈಶಾನ್ಯ ಭಾರತದ ಪ್ರದೇಶಗಳಿಗೆ ದೇಶದ ಮೂಲೆ ಮೂಲೆಯಿಂದ ವಿದ್ಯಾರ್ಥಿಗಳಿಂದ ಅಧ್ಯಯನ ಯಾತ್ರೆ ಕೈಗೊಳ್ಳುವ, ಅದೇ ರೀತಿ ಆ ಭಾಗದ ವಿದ್ಯಾರ್ಥಿ ಇತರೆ ಪ್ರದೇಶಗಳಿಗೆ ಕಳುಹಿಸಿ ಅಧ್ಯಯನದ ಯಾತ್ರೆ ನಡೆಸುವುದರ ಮೂಲಕ ರಾಷ್ಟ್ರೀಯ ಭಾವೈಕ್ಯತೆ ಬೆಳೆಸುವುದು ಮೂಲ ಉದ್ದೇಶವಾಗಿತ್ತು ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಎಬಿವಿಪಿ ಜಿಲ್ಲಾ ಪ್ರಮುಖ ಯೋಗೇಶ್ ಎಂಬಿ, ಪ್ರಾಂಶುಪಾಲರಾಗಿರುವ ಮಂಗಲಾ ಮುಜ್ಕೋರೆ, ಆಡಳಿತಾಧಿಕಾರಿಗಳಾದ ಶ್ರೀಮತಿ ಕಲ್ಪನಾ ಮಠ್ಪತಿ, ಅಮರ್ ಸುಲ್ತಾನ್ಪುರೆ, ನಿಖಿಲ್ ಹಿಂಗೆ, ಮಾಣಿಕ್ರಾವ್ ಪಾಟೀಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಬೆಳಕಿನ ಹಬ್ಬ ದೀಪಾವಳಿ ಅಂಗವಾಗಿ ಸಚಿವ ಪ್ರಭು ಚವ್ಹಾಣ್, ಎಂಎಲ್ಸಿ ರಘುನಾಥರಾವ್ ಮಲ್ಕಾಪುರೆ, ಶಾಸಕ ರಾಜಶೇಖರ್ ಪಾಟೀಲ್ ಹಾಗೂ ಬಂಡೆಪ್ಪ ಕಾಶಂಪುರೆ ಸೇರಿದಂತೆ ಹಲವು ಗಣ್ಯರಿಂದ ಶುಭ ಹಾರೈಕೆ. ವಿಶ್ವ ಆಹಾರ ದಿನಾಚರಣೆ ಪ್ರಯುಕ್ತವಾಗಿ ಕ್ಯಾಂಬ್ರಿಡ್ಜ್ ಆಂಗ್ಲ ಮಾಧ್ಯಮದ ಇಸ್ಲಾಮಿಕ್ ಮಾಡೆಲ್ ಶಾಲೆ ವತಿಯಿಂದ 29 ರಾಜ್ಯದ ವಿವಿಧ ಶೈಲಿ ಆಹಾರ ವಸ್ತು ಪ್ರದರ್ಶನ. ನಗರದ ವಾರ್ಡ್ ಸಂಖ್ಯೆ 28-30ರಲ್ಲಿ 2.5 ಲಕ್ಷದ 2 CC ರಸ್ತೆ ಹಾಗೂ ಒಳಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ಎಂಎಲ್ಸಿ ರಘುನಾಥರಾವ್ ಮಲ್ಕಾಪುರಿ ಅವರಿಂದ ಚಾಲನೆ. ಪಶುವೈದ್ಯಕೀಯ ವಿಶ್ವವಿದ್ಯಾಲಯದಲ್ಲಿನ ಅಕ್ರಮ ತನಿಖೆ ಒತ್ತಾಯ ಹೋರಾಟಕ್ಕೆ ಪೊಲೀಸರಿಂದ ತಡೆ ಒಡ್ಡಿದ್ದಕ್ಕೆ ಕರ್ನಾಟಕ ಪ್ರಜಾಶಕ್ತಿ ಹಾಗೂ ವೀರಕನ್ನಡಿಗರ ಸೇನೆ ವತಿಯಿಂದ ಆಕ್ರೋಶ. ಎಬಿವಿಪಿ ಬೀದರ್ ಶಾಖೆ ವತಿಯಿಂದ ನಗರದ ಸ್ವಾಮಿ ನರೇಂದ್ರನಾಥ್ ಪದವಿ ಪೂರ್ವ ಕಾಲೇಜಿನಲ್ಲಿ ಪೂರ್ವ ಉತ್ತರ ಜ್ಞಾನೋಭಾರತ ಜ್ಞಾನ ವಿಶೇಷ ಕಾರ್ಯಕ್ರಮ.